भाइयों बहनों, बोलो भारत माता की जय। कांग्रेस पक्ष के जय। कांग्रेस पक्ष के जय। श्री सतीश ने जरकिले और ಇವತ್ತು ಯಾವುದೇ ತಡೆ ಇಲ್ಲದೆ ಹಂಗೆ ದಿನಂಪ್ರತಿ ಜಾಸ್ತಿನೇ ಆಗ್ತಾ ಇದೆ. ಇದರಿಂದ ಇಡೀ ದೇಶದ ಜನತೆಗೆ ಕೇವಲ ವಾಹನ ಚಾಲಕರಿಗೆ ಕಷ್ಟ, ಇದು ಮಾಲೀಕರಿಗೆ ತೊಂದರೆ ಆಗೋಲ್ಲ. ಪೆಟ್ರೋಲ್ ಬೆಲೆ ಏರಿಕೆ ವಿರೋಧವಾಗಿ ಇಡೀ ದೇಶಾದ್ಯಂತ ಮತ್ತು ರಾಜ್ಯಾದ್ಯಂತ ನಮ್ಮ ಕೆಪಿಸಿಸಿ ನಿರ್ದೇಶನ ಮೇರೆಗೆ ರಾಜ್ಯ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಮತ್ತು ಇವತ್ತು ತಾಲೂಕಾ ಮಟ್ಟದಲ್ಲಿ ನಾವು ಮಾಡ್ತಾ ಇದ್ದೀವಿ. ನಾಳೆ ಕೂಡ ಜಿಲ್ಲಾ ಪಂಚಾಯತಿ ವ್ಯಾಪ್ತಿಯಲ್ಲಿ ಕೂಡ ನಾವು ಇವತ್ತು ಬೆಲೆ ಏರಿಕೆ ವಿರೋಧವಾಗಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ನಿಮಗೆಲ್ಲ ಗೊತ್ತಿರುವಂಥ ವಿಚಾರ, ಇವತ್ತು ಯಾವುದೇ ತಡೆ ಇಲ್ಲದೆ ಹಂಗೆ ದಿನಂಪ್ರತಿ ಜಾಸ್ತಿನೇ ಆಗ್ತಾ ಇದೆ. ಇದರಿಂದ ಇಡೀ ದೇಶದ ಜನತೆಗೆ ಕೇವಲ ವಾಹನ ಚಾಲಕರಿಗೆ ಕಷ್ಟ, ಇದು ಮಾಲೀಕರಿಗೆ ತೊಂದರೆ ಆಗೋಲ್ಲ. ಡೀಸೆಲ್ ಪೆಟ್ರೋಲ್ ಆದರೆ ಇಡೀ ಎಲ್ಲದಕ್ಕೂ ಎಲ್ಲ ಸೆಕ್ಟರ್ ಕೂಡ ತೊಂದರೆ ಆಗ್ತಿದೆ. ಇದು ಕೇಂದ್ರ ಸರ್ಕಾರದ ಗಮನಕ್ಕೆ ಬಾರದೇ ಇರೋದ್ರಿಂದ ನಾವಿವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಇದರಲ್ಲಿ ಕಾಂಗ್ರೆಸ್ ಪಕ್ಷ, ವಿರೋಧ ಪಕ್ಷಗಳು ಭಾಗವಹಿಸೋದು ಅಷ್ಟೇ ಅಲ್ಲದೆ ಜನಸಾಮಾನ್ಯರು ಕೂಡ ಅದರಲ್ಲಿ ಭಾಗವಹಿಸ್ಬೇಕು. ಯಾಕೆ ತೊಂದರೆ ಆಗೋದು ಅವ್ರಿಗೆ, ನಮ್ಮ ಜವಾಬ್ದಾರಿ ಇದೆ, ನಾವು ಮಾಡ್ತಾ ಇದ್ದೀವಿ. ಇದರಲ್ಲಿ ಸಕ್ರಿಯವಾಗಿ ಜನರು ಸ್ವಯಂ ಪ್ರೇರಿತ ಭಾಗವಹಿಸಿದ್ರೆ ಇದಕ್ಕೆ ಇನ್ನೂ ಹೆಚ್ಚು ಒತ್ತಡ ಬರ್ತೈತಿ. ಆವಾಗ ಬಹುಶಃ ಇದನ್ನು ಬೆಲೆ ಕಡಿಮೆ ಮಾಡ್ಬೋದು. ಆ ಹಿನ್ನೆಲೆ ಇವತ್ತು ಗೋಕಾಕದಲ್ಲಿ ಕಾಂಗ್ರೆಸ್ ಬ್ಲಾಕ್ ವತಿಯಿಂದ ನಾವು ಪ್ರತಿಭಟನೆಯನ್ನು ಮಾಡಿದ್ದೇವೆ. ಅದಕ್ಕೆ ಇದು ಜಾಗೃತಿ ಮೂಡಿಸಿದೆ ಅಂತ ನನ್ನ ಭಾವನೆ. ಭಾಯೋರ್ ಬಹನೋ, ಆಶೀರ್ವಾದ ಸರ್, ಮೈನೆ ಇಸ್ ಬಾರ್ ಪೆಟ್ರೋಲ್ ಮೇ ಸೆಂಚುರಿ ಮಾರಾ ಹೈ. ಅಗರ್ ಆಪ್ಕೆ ಆಶೀರ್ವಾದ ಹೈ ತೋ ಆನೆ ವಾಲೆ ದಿನೋ ಮೇ ಮೈನೆ ಡಬಲ್ ಸೆಂಚುರಿ ಮಾರ್ ಕೆ ದಿಖಾಉಂಗಾ. ಭಾಯೋ ಔರ್ ಬಹನೋ, ಆಪ್ಕೊ ಯೇ ಪೈಸಾ ಜಾದಾ ಲಗೆ ತೋ ಮೇರಾ ಪಕ್ಷ ಲೋಗ್ ಹೈ ವೋ ಲೋಗ್ ಡಾಲ್ ಲೇಂಗೆ. ಅಗರ್ ಅವಿರೋಧ ಪಕ್ಷ ವಾಲೆ ನೇ ಯೇ ಪೈಸಾ ಜಾದಾ ಹೋಯೆ ತೋ ಆಪ್ ಲೋಗ್ ಗಾಡಿ ಸಬ್ ಘರ್ ಮೇ ರಖಿಯೇ ಔರ್ ಬೈಲ್ ಗಾಡಿ ಮೇ ಚಲಿಯೇ. ಮೈನೆ ವಾದಾ ಕಿಯಾ ತಾ ಯಹಿ ಡಿಜಿಟಲ್ ಇಂಡಿಯಾ ಹೈ, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್. ಪೆಟ್ರೋಲ್ ಬೆಲೆ, ಡೀಸೆಲ್ ಬೆಲೆ ಆತು, ಮತ್ತೆ ಗ್ಯಾಸ್ ಸಿಲಿಂಡರ್ ಬೆಲೆಗಳಾತು, ಇದನ್ನ ಅತಿರಿಕ್ತವಾಗಿ ಹೆಚ್ಚಿಗೆ ಮಾಡಿರೋದ್ರಿಂದ ಜನಸಾಮಾನ್ಯರ ಬದುಕುವುದು ದುಸ್ತಾರವಾಗಿದೆ. ಮಾನ್ಯ ಪ್ರಧಾನಮಂತ್ರಿ ಅವರೇ, ರಾಜ್ಯದ ಮುಖ್ಯಮಂತ್ರಿ ಅವರಿಗೆ ನಿಮಗೆ ನಾಚಿಕೆ ಬರುದಿಲ್ವೇ? ಈ ಜನಸಾಮಾನ್ಯರ ಕೋಳಿಗಳನ್ನು ಕೇಳೋದಕ್ಕೆ ನಿಮಗೆ ನಾಚಿಕೆ ಆಗ್ತಾ ಇಲ್ವೇ? ಯಾಕಂತಂದ್ರ ಈ ಬಡವರು ಬದುಕಬಾರ್ದಂತೇಳಿ ಏನಾದ್ರು ಪ್ಲಾನ್ ಮಾಡಿದ್ದೀರೇನು? ಇಂಥ
ದಯಮಾಡಿ ಇದನ್ನ ಅರ್ಥ ಮಾಡ್ಕೋರಿ. ಜನ ಬ್ಯಾಸೋತೈತಿ, ನಿಮ್ಮನ್ನೇನು ಬಾಂದ ಅಟ್ಟಾಡ್ಸ್ಕೊಂಡು ಹೊಡೆದು ಉಳಸ್ ಹೊಡೆದು ಒಂದೇ ಉಳ್ದೈತಿ.